ಹೊಸದಾದ ಸಾಧನೆಗೆ ಕಾದಾಡು ನೀ ಜಯ ಕೀರ್ತಿ ಸಿಗುವವರೆಗೆ ನಿನ್ನ ನೋವುಗಳು ಹಿಮದಂತೆ ಕರಗುವುದು ನಿನ್ನ ಆಸೆಗಳು ಗುರಿಯನ್ನು ತಲುಪುವುದು ತಿಳಿನೀರಿನ ಸಿಹಿ ಕೊಳದಲ್ಲಿ ಪುಟಿದೇಳಲಿ ಹೊಸದು ತರಂಗ ಸುಳಿದಾಡುವ ತಂಗಾಳಿಯಲಿ ಪಡಿ ಮೂಡಲಿ ನವಸಿರಿಗಂಧ ಧೈರ್ಯವ ತುಂಬಿಕೋ ಮುನ್ನುಗುವ ಹೋರಾಡು ನೀ ಹೊಸದಾದ ಸಾಧನೆಗೆ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ಹೆಣ್ಣೊಬ್ಬಳ ಕಣ್ಣೀರದು ಮನೆಯನ್ನು ಪೂರ್ತಿ ಸುಡುವಂತೆ ಹೆಣ್ಣೊಬ್ಬಳು ನಗುತ್ತಿದ್ದರೆ ಸಂಸಾರ ಹಾಲ್ಜನು ಹರಿದಂತೆ ಹೆಣ್ಣೊಬ್ಬಳ ಅಳು ಮೋರೆಯೇ ಸುತ್ತೆಲ್ಲ ಹಾಳು ಸುರಿದಂತೆ ಹೆಣ್ಣೇರಿ ಶಕ್ತಿ ರೂಪ ಚಿಂತೆಯ ಬಿಟ್ಟು ಬಿಡು ಪನ್ನೀರ ಸಿಂಚನ ಕೊಂದೆ ಮುಖವ ಒಟ್ಟಿಕೊಡು ಕರಿಗತ್ತಲ ಹಳೆ ಕೂಪವ ತೊರೆದು ಹೊಸದು ಬೆಳಗು ಬರಿಸು ಹೋರಾಡು ನೀ ಹೊಸದಾದ ಸಾಧನೆಗೆ ಓ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ಶವೇ ಬೆಂಕಿಯ ಜ್ವಾಲೆಯು ಉರಿವಂತೆ ಹನಿ ಉದುರಿದ ಕೆಲ ಹೊತ್ತಲೇ ನೀರಿನ ಹೊಳೆಯೇ ಹರಿದಂತೆ ಬಿಡಿ ಕಾಗದ ಸೇರಿದಾಗಲೇ ಇಡಿಯಾದ ಪುಸ್ತಕವಾದಂತೆ ಚೈನ್ನೊಡಗಳು ಸುತ್ತಾಡುತ್ತಾ ಮಧುವಿನ ಹುಟ್ಟನು ಕೊಡುವಂತೆ ಹೋರಾಟದ ನದಿ ನೀರೆಲ್ಲ ಸಾಗರವಾದೀತು ಜಡವಿದ್ದ ಕಣಕಣದಲ್ಲೂ ಜೀವ ತುಂಬಿತು ಜಾರದೆ ತಲೆಬಾಗದೆ ಪುಟಿದು ಸೆಡೆದು ಭುಜವ ಒಟ್ಟುತ್ತಾ ಹೋರಾಡು ನೀ ಹೊಸದಾದ ಸಾಧನೆಗೆ ಓ ಕಾದಾಡು ನೀ ಜಯ ಕೀರ್ತಿ ಸಿಗುವರೆಗೆ ಅಣ್ಣಂದ್ರ ಬಗ್ಗೆ ಹೀಗೆಲ್ಲ ಮಾತಾಡ್ಬೇಡ ಅಮ್ಮ ಈಗ ಯಾಕೆ ನನ್ನ ಮದುವೆ ವಿಷಯ ಮಾತಾಡ್ತಾ ಇದೀಯಾ ಅವರಿಬ್ರಿಗೂ ನನ್ನ ಮೇಲೆ ಪ್ರೀತಿ ಇದೆ ಹಾಗಂತ ದಿನ ಅದನ್ನು ತೋರ್ಸಕ್ಕಾಗತ್ತಾ ಇಲ್ನೋಡು ನೀನು ಅನಗತ್ಯವಾಗಿ ಹೆದರ್ಕೊಳ್ತಾ ಇದೀಯಾ ಯಾವ್ಯಾವ ಕಾಲಕ್ಕೆ ಏನೇನು ನಡಿಬೇಕೋ ಅದು ನಡೆಯುತ್ತೆ ಬಿಡು ಸುಧಾ ಸುಧಾ ಈ ವಿಷಯನ ದೊಡ್ಡದು ಮಾಡಬೇಡ ನೋಡು ಇದನ್ನ ಇಲ್ಲಿಗೆ ಬಿಟ್ಬಿಡು ಸುಧಾ ಪ್ಲೀಸ್ ಸುಧಾ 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 ನನ್ನ ಮಾತು ಕೇಳು ಸುಧಾ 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 ರಾಜೀವ ಏನಾಯ್ತು ನಿಂಗೇನು ಆಗಿಲ್ಲ ತಾನೆ ನನಗೇನು ಆಗಿಲ್ಲ ಆಗೋದಕ್ಕೆ ಇನ್ನು ಏನು ಉಳಿದಿದೆ ಅಂತ ಕೇಳ್ತಾ ಇದ್ದೀರಾ ನಮ್ಮ ಮಾನ ಮರ್ಯಾದೆ ಗೌರವ ಪ್ರತಿಷ್ಠೆ ಎಲ್ಲ ಹಾಳಾಗೋಯ್ತು ಒಳ್ಳೆ ಥರ್ಡ್ ರೇಟೆಡ್ ರೌಡಿ ತರ ಅವ್ರನ್ನ ಸ್ಟೇಷನ್ ಅಲ್ಲಿ ಕೂರಿಸಿದ್ರು ಅಂತೆ ನಾನ್ ಹೋಗೋದೇನಾದ್ರೂ ಸ್ವಲ್ಪ ಲೇಟ್ ಆಗಿದ್ರು ಇವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಜೈಲಲ್ಲಿ ಹಾಕಿಸ್ತಾ ಇದ್ರು
ಅನ್ನೋದಕ್ಕಿಂತ ಆ ಜೈಲಲ್ಲಿರೋದೇ ಎಷ್ಟೋ ವಾಸಿ. ಸುಧಾ, ಸುಧಾ ಎಲ್ಲಿಗೆ ಹೋಗ್ತಿದ್ಯಾ? ಸುಧಾ ಎಲ್ಲಿಗಮ್ಮ ಹೋಗ್ತಾ ಇದೀಯಾ? ಎಲ್ಲಾದ್ರೂ ಆಚೆ ತಲುಪ್ತೀನಿ. ಇನ್ನು ಮುಂದೆ ನನಗೆ ಮನೆಯಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ದಿನ ಪಟ್ಟ ಅವಸ್ಥೆನೆ ಸಾಕು. ಅತ್ತೆ, ನನಗೆ ಈ ಮನೇಲಿ ರಕ್ಷಣೆ ಸಿಗುತ್ತೆ ಅಂತ ನನಗನ್ನಿಸ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಮುಖಾನೇ ನೋಡಿರಲಿಲ್ಲ ನಾನು. ಅಂತದ್ರಲ್ಲಿ ಇವತ್ತು ನಿಮ್ಮ ಮಕ್ಕಳಿಂದ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತೋ ಆಗಾಯ್ತು. ಪೊಲೀಸರು ಬಂದಾಗ ಇವ್ರು ಇದ್ದಿದ್ದಕ್ಕೆ ಇವ್ರನ್ನ ಕರ್ಕೊಂಡು ಹೋದ್ರು. ಒಂದ್ ವೇಳೆ ನಾನೇನಾದ್ರೂ ಇದ್ದಿದ್ರೆ ಅವ್ರು ನನ್ನನ್ನ ಹೇಳ್ಕೊಂಡು ಹೋಗ್ತಾ ಇದ್ರಲ್ವಾ? ಸಾಕಪ್ಪ ಸಾಕು, ನಾನು ಈ ಮನೆಗೆ ಸೊಸಿಯಾಗಿ ಬಂದಿದ್ದಕ್ಕೆ ನನಗ್ ಸರಿಯಾದ ಬಹುಮಾನನೇ ಸಿಕ್ತು. ಏನೀಗ ನೀವು ನನ್ನ ಜೊತೆ ಬರ್ತೀರಾ ಅಥವಾ ನಾನು ಒಬ್ಳೆ ಹೋಗ್ಲಾ? ಸ್ವಲ್ಪ ತಾಳ್ಮೆ ತಂದ್ಕೋಮ್ಮ, ನಾನ್ ಹೇಳೋದ್ ಸ್ವಲ್ಪ ಕೇಳು. ಏನೋ ಗೊತ್ತಿಲ್ದೆ ಒಂದ್ ಸಣ್ಣ ತಪ್ಪ ಆಗೋಯ್ತಮ್ಮ. ಏನಂದ್ರಿ ಅತ್ತೆ ಸಣ್ಣ ತಪ್ಪ? ನಿಮ್ ಮಗ ಮಾಡಿದ್ದಕ್ಕೆ ಇದು ನಿಮ್ಗೆ ಸಣ್ಣ ತಪ್ಪು ಅಂತ ಅನಿಸ್ತಾ ಇದೆ. ಗೊತ್ತು ಗುರಿ ಇಲ್ದೆ ಇರೋರ್ಗೆ ಹೋಗಿ ಕಳ್ಳ ಮದ್ವೆ ಮಾಡಿಸಿದನಲ್ಲ, ಇದು ಸಣ್ಣ ವಿಷಯನ? ಇನ್ ಮುಂದೆ ನಮ್ ಮನೇಲಿ ಏನೇ ನಡೆದ್ರು ಅದು ಸಣ್ಣ ವಿಷಯನೇ ಅಂತ ಅನ್ಸುತ್ತೆ. ಅತ್ತೆ ನನಗೊಂದು ವಿಷಯ ಹೇಳಿ, ಒಂದ್ ವೇಳೆ ರಂಜಿತ್ ಏನಾದ್ರೂ ಕಳ್ಳ ಮದ್ವೆ ಮಾಡ್ಕೊಂಡು ನಿಮ್ ಕಣ್ಮುಂದೆ ಬಂದ್ ನಿಂತ್ರೆ ಆಗ್ಲೂ ನಿಮ್ಗದು ಸಣ್ಣ ವಿಷಯ ಅಂತ ಅನ್ಸುತ್ತ? ಇಲ್ಲ ಅಲ್ವಾ? ಇದನ್ನೆಲ್ಲ ಮಾತಾಡೋದ್ ಚೆನ್ನಾಗಿರುತ್ತೆ ಅಷ್ಟೇ, ಅರ್ಥ ಮಾಡ್ಕೊಳ್ಳಿ ಅತ್ತೆ. ಮಕ್ಕಳನ್ನ ಹೆತ್ತು ಬಿಟ್ರೆ ಸಾಲದು, ಅವರನ್ನ ಚೆನ್ನಾಗಿ ಬೆಳೆಸ್ಬೇಕು. ಇನ್ನೊಬ್ರಿಗೆ ಅವರಿಂದ ನೋವಾಗ್ದೇ ಇರೋ ತರ ಬೆಳೆಸ್ಬೇಕು. ಜವಾಬ್ದಾರಿ ಇಲ್ದೆ ಇರೋ ಮಕ್ಕಳನ್ನ ಹೆತ್ತಿದ್ದಕ್ಕೆ ನೀವೇನೋ ಕಣ್ಣೀರ್ ಹಾಕ್ತೀರಾ, ಸರಿ, ಆದ್ರೆ ನಾವು ಕಣ್ಣೀರ್ ಹಾಕ್ಬೇಕು ಅಂತ ನಮ್ ಹಣೆ ಬರ್ದಲ್ಲಿದ್ಯಾ ಅತ್ತೆ? ಅದಕ್ಕೆ ಅಣ್ಣನ್ ಬಗ್ಗೆ ಹೀಗೆಲ್ಲ ತಪ್ಪಾಗಿ ಮಾತಾಡ್ಬೇಡಿ. ಅವರಿಂದ ಯಾವತ್ತೂ ಯಾರಿಗೂ ಅನ್ಯಾಯ ಆಗಿಲ್ಲ. ಹೀಗಾಗುತ್ತೆ ಅಂತ ಗೊತ್ತಿದ್ರೆ ಅವ್ರು ಯಾವತ್ತೂ ಇಂಥ ಕೆಲಸ ಮಾಡ್ತಾನೆ ಇರ್ಲಿಲ್ಲ. ಭೇಷ್ ಕಣೆ, ಭೇಷ್! ಭಾರಿ ಭಾರಿ ಧರ್ಮಾತ್ಮ ನಿನ್ನ ಅಣ್ಣ. ಜಗತ್ತಲ್ಲಿ ಯಾರಿಗೂ ಸಿಗ್ದೇ ಇರೋ ಅಂತ ಅಣ್ಣ ನಿನಗ್ ಸಿಕ್ಕಿದಾನಲ್ವಾ? ಮಾಡೋದೆಲ್ಲ ದಗಲ್ಬಾಜಿ ಕೆಲ್ಸ, ಜೊತೆಲಿ ದೊಡ್ಡಸ್ಗೆ ಬೇರೆ. ಅಮ್ಮ ಯಾಕಮ್ಮ ಅಳ್ತಾ ಇದೀಯಾ? ಅಮ್ಮ ಅಳ್ಬೇಡ ಅಮ್ಮ, ರಾಜೀವ ಮನೆಗೆ ಬಂದಾಯ್ತಲ್ಲ, ಅದಕ್ಕೇನೆ ಕೇಳ್ ನೋಡು. ನಾನು ಹೋಗಿದ್ದ 5 ನಿಮಿಷಕ್ಕೆ ಪೊಲೀಸರು ರಾಜೀವನ ಹೊರಗಡೆ ಕಳಿಸ್ತಿಲ್ವಾ? ನಾನು ಆಡಿದ ಮಾತಕ್ಕೆ ಇಡೀ ಸ್ಟೇಷನ್ನೇ ನಡ್ಗೋಯ್ತು. ಅದಕ್ಕೆ ನೀವ್ಯಾಕೆ ಸ್ಟೇಷನ್ಗೆ ಬರಕ್ಕೋದ್ರಿ? ಅಮ್ಮ ಫೋನ್ ಮಾಡಿ ಹೇಳಿದ್ಮೇಲೆ ರಾಜೀವನ ಹಾಗೆ ಬಿಟ್ಬಿಡ್ತಾ ಇದ್ನ. ಒಂದು 5-10 ನಿಮಿಷ ಹೆಚ್ಚು ಕಡಿಮೆ ಕಟ್ಕೊಂಡ್ಬರ್ತಾ ಇರ್ಲಿಲ್ವಾ? ಅಷ್ಟೊಂದು ನೀವು ಅರ್ಜೆಂಟ್ ಮಾಡ್ಬಿಟ್ರಿ. ನೀನ್ ಮಾಡೋ ಪೊರ್ಕಿ ಕೆಲ್ಸಕ್ಕೆಲ್ಲ ನಾವುಗಳು ಬಲಿ ಆಗ್ಬೇಕಾ? ಇಂಥದನ್ನೆಲ್ಲ ಮಾಡ್ಬೇಕು ಅಂತಿದ್ದಿದ್ರೆ ನೀನೊಬ್ನೇ ಬೇರೆ ಮನೆ ಮಾಡಿ ಅಲ್ಲಿದ್ದನ್ನೆಲ್ಲ ಮಾಡ್ಬೇಕಿತ್ತು. ಒಂದ್ ಕುಟುಂಬದಲ್ಲಿದ್ದು ಇಂಥದನ್ನೆಲ್ಲ ಮಾಡಿದ್ರೆ ಯಾರು ಇದನ್ನೆಲ್ಲ ಅನುಭವಿಸೋರು? ಬೇಕಿದ್ರೆ ನಿನ್ನ ಅಮ್ಮ ತಂಗಿ ಎಲ್ಲ ಇದನ್ನ ಸಹಿಸ್ಕೋತಾರೆ, ನಾವ್ಯಾಕೆ ಇದನ್ನೆಲ್ಲ ಸಹಿಸ್ಕೋಬೇಕು? ಬರೀ ಹೆಂಗಸ್ರೆ ಇರೋ ಮನೆಯಲ್ಲಿ ಪೊಲೀಸರು ನುಗ್ಗಿ ಚೇಚೆ ಮರ್ಯಾದೆ ಎಲ್ಲ ಹಾಳಾಗೋಯ್ತು. ಅದಕ್ಕೆ ಇದಕ್ಕಿಂತ ಮೊದಲು 3-4 ಜನನ ಅದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಮದುವೆ ಮಾಡಿಸಿದ್ದೆ. ಆಗ ಅದೇ ಪೊಲೀಸ್ ಅವರೇ ಸಹಕಾರ ಕೊಟ್ಟಿದ್ರು. ಅದು ಈಗ ಇನ್ಸ್ಪೆಕ್ಟರ್ ಮಗಳು ಅಂತ ಗೊತ್ತಾಗ್ಲಿಲ್ಲ, ಆ ಜೋಡಿಗಳು ಬೇರೆ ಮುಚ್ಚಿಟ್ರು. ಅದಕ್ಕೆ ಈಗಾಯ್ತು ಬಿಡಿ. ಕೇಳಿದ್ರ ಅತ್ತೆ ನಿಮ್ ಮಗನ್ ಸಾಧನೆನ? ಏನು ಇಷ್ಟೆಲ್ಲ ಗೊತ್ತಿಲ್ದೆ ಮಾಡ್ದೆ ನೀನು? ಅಮ್ಮ ನೀವ್ ಯಾಕಮ್ಮ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ? ಅದಕ್ಕೆ ಇನ್ಮೇಲಿಂದ ನನ್ನಿಂದ ಯಾವ ಸಮಸ್ಯೆನೂ ಆಗಲ್ಲ, ಎಲ್ಲ ನಾನೇ ನೋಡ್ಕೊಂತೀನಿ. ನೀವ್ ಓಡೆ ಹೋಗಿ ಅದಕ್ಕೆ.
ಅದಕ್ಕೆ ತಪ್ಪು ಮಾಡಿರೋದು ನಾನು ತಾನೆ ಆ ಟೆನ್ಷನ್ ಯಾಕೆ ಅಮ್ಮನ ಮೇಲೆ ತೋರಿಸ್ತಾ ಇದ್ದೀರಾ ಅದಕ್ಕೆ ಹೊರಡೆ ಹೋಗಿ ಹೋಗಿ ಅದಕ್ಕೆ ರಾಜೀವ ಅದಕ್ಕೆ ಕರ್ಕೊಂಡೋಗು ಹೋಗೋ ಸುಧಾ ಸುಮ್ಮನೆ ಆತರದಲ್ಲಿ ಯಾಕಿಂತ ನಿರ್ಧಾರಗಳನ್ನ ತಗೋತೀಯ ನಡಿ ಒಳಗೆ ಹೋಗಿ ಅದಕ್ಕೆ ನಡಿ ಸುಧಾ ಬಾನಿನೋ ಚಿಕ್ಕ ವಿಷಯಕ್ಕೆಲ್ಲ ಇಷ್ಟೊಂದು ಟೆನ್ಷನ್ ಮಾಡ್ಕೋತಾ ಇದ್ದೀರಲ್ಲ ಹೋಗಿ ನಾಳೆ ಮಾತಾಡೋಣ ಲೈಫಲ್ಲಿ ನೋಡ್ಬೇಕಾಗಿರೋದು ಎಷ್ಟೋ ವಿಷಯಗಳಿರುತ್ತೆ ಹೇಯ್ ನಿಂತ್ಕೊಳ್ಳ ಅಲ್ಲಿ ನಿನ್ಗೆ ಯಾಕೋ ಬೇಕಿತ್ತು ಬೇಡದ ಕೆಲಸಗಳೆಲ್ಲ ನಮ್ಮ ನೆಲೆ ಸಾವಿರ ಸಮಸ್ಯೆಗಳಿದೆ ಇಷ್ಟು ವಯಸ್ಸಾಗಿದೆ ನಿನ್ಗೆ ಸ್ವಲ್ಪನೂ ಜವಾಬ್ದಾರಿ ಬೇಡ ಅಮ್ಮ ಅಣ್ಣಂಗೆ ಮದುವೆ ಮಾಡಿದ್ರೆ ಜವಾಬ್ದಾರಿ ತನ್ನ ತಾನಾಗೆ ಬರುತ್ತೆ ಹೋಗ್ತೀನಿ ನೋಡು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೆ ಅವಳು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ಲು ನನ್ನ ಮುಂದೆನೇ ಇವಣ್ಣ ಅವನು ಇವನು ಅಂತ ಹೇಳ್ತಾ ಇದ್ಲು ಅವಳಿದ್ರು ನನಗೇನು ಮಾತಾಡಕ್ಕೆ ಆಗ್ಲಿಲ್ಲ ಇವನು ತಪ್ಪಾಡಿದಾನೆ ನಾನು ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತಿದ್ದೆ ನಿನ್ನ ಹೆತ್ತು ದೊಡ್ಡವನಾಗ ಮಾಡಿದ್ದಕ್ಕೆ ದೊಡ್ಡ ಬಹುಮಾನ ಕೊಟ್ಬಿಟ್ಟೆ ಅವಳು ಹೇಳಿದ್ರಲ್ಲಿ ಏನು ತಪ್ಪಿಲ್ಲಪ್ಪ ನಿನ್ನ ನಾನು ಸರಿಯಾಗಿ ಬೆಳೆಸ್ಲಿಲ್ಲ ಹೋಗೋ ನಿನ್ನ ಇಷ್ಟ ಬದಕ ಮಾಡು ಈ ಕುಟುಂಬ ಒಟ್ಟಾಗಿದ್ರೆ ಎಷ್ಟು ಒಡೆದು ಹೋದ್ರೆ ಎಷ್ಟು ಅಣ್ಣ ಅವ್ರೇನೋ ಮಾತಾಡ್ ಹೋದ್ರು ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ ಹಾ ನಿನ್ ಹತ್ರ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು ಅದಕ್ಕೆ ಅಂತ ವೇಟ್ ಮಾಡ್ತಿದ್ದೆ ಅಲ್ಲೇನೋ ನಡೀತು ಅಂತ ಅದಕ್ಕೆ ಟೆನ್ಷನ್ ಆದ್ರು ಇಲ್ಲ ಅಮ್ಮ ಟೆನ್ಷನ್ ಆಗ್ತಾ ಇದಾರೆ ಇಂಥ ವಿಷಯ ಎಲ್ಲ ಎಲ್ಲಾರ ಮನೇಲೂ ನಡೀತಾನೆ ಇರತ್ತೆ ನೀನ್ ಬಾ ಏನಕ್ಕೆ ನೀನ್ ಬಾ ಸುಮ್ನೆ ಏನಮ್ಮ ನೀನು ನೀನ್ ಬಾ ಅಂತ ಹೇಳದ್ನಲ್ಲ ನಾನು ನಿನ್ ಹತ್ರ ಹೊಸ ಅದಕ್ಕೆ ವಿಷಯದ ಬಗ್ಗೆ ಮಾತಾಡ್ಬೇಕು ಈಗ ಅದೆಲ್ಲ ಬೇಕಾ ನಾನು ಅದಕ್ಕೆ ಮನೆಗೆ ಹೋಗಿದ್ದೆ ಅದಕ್ಕೆ ನೋಡಿ ಮಾತಾಡ್ದೆ ಏನ್ ಹೇಳ್ತಾ ಇದೀಯ ನೀನು ನಿಜವಾಗ್ಲೂ ಹೋಗಿದ್ಯಾ ನಾನೇನೋ ಹುಡುಗಾಟಕ್ಕೆ ಕೇಳಿದ್ರೆ ಹುಡುಗಾಟಕ್ಕ ಇದು ನಿನ್ ಜೀವನದ ಪ್ರಶ್ನೆ ಅಣ್ಣ ನಾನು ಅದಕ್ಕೆ ನೋಡಿ ಮಾತಾಡ್ದೆ ಅಷ್ಟೇ ಅಲ್ಲ ಅದಕ್ಕೆ ಬಗ್ಗೆ ಎಲ್ಲಾ ಡೀಟೇಲ್ಸು ಕಲೆಕ್ಟ್ ಮಾಡಿದೀನಿ ಆದ್ರೆ ಪಾಪ ಅಣ್ಣ ಅದಕ್ಕೆಗೆ ಅಮ್ಮ ಇಲ್ಲ ಅವ್ರಿಗೆ ಚಿಕ್ಕಮ್ಮ ಇದ್ದಾರೆ ಆದ್ರೆ ಅಮ್ಮಂಗಿಂತ ಜಾಸ್ತಿ ಪ್ರೀತಿ ತೋರಿಸೋ ಒಬ್ಬ ಅಜ್ಜಿ ಇದ್ದಾರೆ ಅವ್ರ ಹತ್ರನು ಮಾತಾಡ್ದೆ ಇಷ್ಟು ದಿವಸ ಅವರೇ ನನ್ನ ಅತ್ತಿಗೆ ಆಗ್ಬೇಕು ಅಂತ ಆಸೆ ಪಡ್ತಾ ಇದ್ದೆ ಆದ್ರೆ ಈಗ ಅವರೇ ನನ್ನ ಅತ್ತಿಗೆ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ ಅಣ್ಣ ಅತ್ತಿಗೆ ಫೋಟೋಗಿಂತ ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾಳೆ ಈ ತರ ಬೇರೆ ಹುಡುಗಿ ಸಿಗೋದಕ್ಕೆ ಚಾನ್ಸೇ ಇಲ್ಲ ಹೌದಾ ಅಷ್ಟೊಂದು ಚೆನ್ನಾಗಿದ್ದಾಳ ಹೌದು ಇದಕ್ಕೂ ಮುಂಚೆ ನೀನ್ ಯಾವತ್ತೋ ನೋಡಿದೀನಿ ಅಂದ್ಯಲ್ವಾ ಈಗೇನು ಏನು ಗೊತ್ತಿಲ್ದಿರೋ ಒಂಥರ ಕೇಳ್ತಾ ಇದೀಯಾ ಅದು ಅವತ್ ಕಾರಲ್ಲಿ ಹೋಗ್ಬೇಕಾದ್ರೆ ನೋಡ್ದೆ ಸರಿಯಾಗಿ ಜಡ್ಜ್ ಮಾಡಕ್ ಆಗ್ಲಿಲ್ಲ ಸರಿ ಹಾಗಾದ್ರೆ ನೀನ್ ಒಂದ್ ಕೆಲಸ ಮಾಡು ನಾಳೆ ನನ್ ಜೊತೆ ಬಾ ಅದಕ್ಕೆ ನಾನ್ ನೇರವಾಗಿ ನೋಡು ಉಳ್ದಿದ್ದೆಲ್ಲ ನಾನ್ ನೋಡ್ಕೊಳ್ತೀನಿ ನಾಳೆನಾ ನಾಳೆ ನನಗ್ ಬರಕ್ ಆಗಲ್ಲ ನಾಳೆ ಬ್ಯಾಂಕ್ ಅಲ್ಲಿ ತುಂಬಾ ಕೆಲಸ ಇದೆ ಮ್ಯಾನೇಜರ್ ಬೇರೆ ಫೋನ್ ಮಾಡಿದ್ರು ನಾಳೆ ನಾನ್ ಬ್ಯಾಂಕ್ಗೆ ಹೋಗಿಲ್ಲ ಅಂದ್ರೆ ನನ್ನನ್ನ ಕೆಲ್ಸದಿಂದ ತೆಗ್ದಾಕ್ಬಿಡ್ತಾರೆ ನೀನು ಈ ವಿಷಯ ಎಷ್ಟು ದಿನ ಅಂತ ಮುಂದೂಡ್ತೀಯ ಅಮ್ಮ ಹೇಳ್ದಾಗೆ ನಿನ್ಗೆ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ ಅದಕ್ಕೆ ಬರ್ಲಿ ಅವ್ರ ಹತ್ರ ಹೇಳಿ ನಿನ್ನ ಸರಿಯಾದ ದಾರಿಗೆ ತರ್ತೀನಿ ನಿನ್ನ ಅಜ್ಜಿ ನನ್ನ ಅಪ್ಪನ ಹತ್ರ ಹೋಗಿ ಲೋನ್ ಮೇಳದ ಬಗ್ಗೆ ಮಾತಾಡ್ ಬರ್ತೀನಿ ನೋಡಮ್ಮ ತುಳಸಿ ನಾನ್ ಹೇಳೋದು ಅಂದ್ರೆ ನೀನು ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳ್ದೆ ಇರೋದು ಒಳ್ಳೇದಮ್ಮ ಅವನ್ ಇದಕ್ಕೆಲ್ಲ ಒಪ್ಕೊಳ್ಳೋದಿಲ್ಲ ಏನಾದ್ರೂ ನೆಪ ಹೇಳಿ ನೀನ್ ಹೋಗೋದನ್ನ ತಪ್ಪಿಸ್ಬಿಡ್ತಾನೆ ಇಲ್ಲ ಅಜ್ಜಿ ಹಾಗಂತ ಅಪ್ಪನ್ಗೆ ಹೇಳಿದೇನು ಹೋಗಕ್ಕಾಗಲ್ಲ ಸರಿ ಇನ್ನೇನ್ ಮಾಡೋದ್ ಹೇಳು ನಡಿ ನಾನೇ ನಿನ್ ಪರವಾಗಿ ನಿಮ್ಮಅಪ್ಪನ ಹತ್ರ ಮಾತಾಡ್ತೀನಿ ಬೇಡ ಅಜ್ಜಿ ನಾನೇ ಹೋಗಿ ಮಾತಾಡ್ ಬರ್ತೀನಿ ಇಲ್ಲ ಅಮ್ಮ ನೀನೊಬ್ಳೇ ಹೋಗಿ ಮಾತಾಡಕ್ ಹೋದ್ರೆ ಏನಾದ್ರೂ ಹೇಳಿ ನೀನ್ ಹೋಗೋದನ್ನ ತಪ್ಪಿಸ್ಬಿಡ್ತಾನೆ ಇಲ್ಲ ಅಜ್ಜಿ ನೀನ್ ಬಂದ್ರೆ ಸುಮ್ನೆ ಅಪ್ಪ ಟೆನ್ಷನ್ ಮಾಡ್ಕೋತಾರೆ ನೀನ್ ಇಲ್ಲೇ ಇರು ನಾನ್ ಹೋಗ್ ಬರ್ತೀನಿ ಪ್ಲೀಸ್ ಅಜ್ಜಿ ಹೋಗ್ ಬರ್ತೀನಿ ಹ್ಮ್
ಸ್ವಲ್ಪ. ಏನಮ್ಮ? ನಾನ್ ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು. ಏನು? ನಾನು ಇಂಜಿನಿಯರಿಂಗ್ ಓದ್ಬೇಕು ಅನ್ಕೊಂಡಿದ್ನಲ್ಲ, ಅದಕ್ಕೊಂದು ಒಳ್ಳೆ ಅವಕಾಶ ಬಂದಿದೆ. ಏನೋ ಗೊತ್ತಾಗ್ಲಿಲ್ಲ, ಬ್ಯಾಂಕ್ನವರು ಲೋನ್ ಮೇಳ ನಡೆಸಿದಾರಪ್ಪ. ಒಳ್ಳೆ ಪರ್ಸೆಂಟೇಜ್ ತಗೊಂಡಿರೋರ್ಗೆ ಹೆಚ್ಚಿನ ಓದಿಗೆ ಅಂತ ಬ್ಯಾಂಕ್ನಿಂದ ಲೋನ್ ಕೊಡ್ತಿದ್ದಾರೆ. ನಾನು ಅಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀನಿ. ಇದೆಲ್ಲ ನಿಂಗೆ ಹೇಗ್ ಗೊತ್ತಾಯ್ತು? ಯಾರು ಹೇಳಿದ್ದು? ದೀಪಾ ಹೇಳಿದ್ಲಪ್ಪ. ದೀಪ್ನಿಂದ ಅಳಿಯಂದ್ರು ಜೈಲ್ ಹೋದ್ರು, ನಿನಗೆ ಸಿಕ್ಕಿದ್ ಒಳ್ಳೆ ಬದುಕು ನಾಶವಾಗಿ ಹೋಯ್ತು. ಇನ್ನು ಅವಳು ಮಾತ್ರ ಕೇಳ್ಕೊಂಡು ಕೂತಿದ್ಯಲ್ಲೇ ನೀನು. ದೀಪಾ ನನ್ನ ಒಳ್ಳೇದಕ್ಕೆ ಹೇಳ್ತಿದ್ದಾಳಪ್ಪ. ನಾನಿಷ್ಟೆಲ್ಲ ಹೇಳಿದ್ರು ಕೂಡ ಅವಳು ಹೇಳಿದ್ದೇ ಸರಿ ಅಂತ ಅವಳು ಮಾತೆ ನಂಬ್ಕೊಂಡಿದೀಯ. ಅಲ್ಲಿಗೆ ನಮ್ಮ ಮಾತಿಗೆ ಏನ್ ಗೌರವ ಕೊಟ್ಟಾಗಾಯ್ತು ನೀನು? ಹಾಗಲ್ಲಪ್ಪ, ನಾನ್ ನಿಮ್ ಮಾತ್ ಮೀರಿ ಯಾವತ್ತು ನಡ್ಕೊಳ್ಳಲ್ಲ. ನಿಮ್ಮೇಲೆ ಪ್ರೀತಿ ಇರೋದ್ರಿಂದ ತಾನೇ ನಾನ್ ನಿಮ್ ಹತ್ರ ಬಂದು ಒಪ್ಪಿಗೆ ಕೇಳ್ತಿರೋದು. ನೋಡೆ, ಆ ದೀಪ ಜೊತೆ ನೀನ್ ಎಲ್ಲೂ ಹೋಗ್ಕೂಡ್ದು. ಈ ಮನೇಲಿ ಅವಳ ಹೆಸರನ್ನ ಎತ್ಕೂಡ್ದು ಇನ್ ಮುಂದೆ. ನಡೀಬೇಕಾದ ಮದುವೆ ನನ್ನ ನಿಲ್ಸಿದ್ಲು, ಎಲ್ಲ ಹಾಳು ಮಾಡ್ಬಿಟ್ಲು. ಇದ್ಯಾಕೆ ಹೀಗ್ ಮಾಡಿದ್ನಿ ಅಂತ ಕೇಳೋದಕ್ಕೆ ಅವ್ರ ಮನೆಗೆ ಹೋದಾಗ ಅವರಪ್ಪ ನನ್ನನ್ನ ಅವಮಾನ ಮಾಡಿ ಕಳಿಸಿದ್ರು. ನೀನ್ ಯಾರು ಕೇಳಕ್ಕೆ ಅಂತ ಹೇಳಿದ್ರು? ಅವಳನ್ನ ನಿನ್ ಫ್ರೆಂಡು ಅಂತ ಹೇಳ್ತಾ ಇದ್ದೀನಿ. ಮತನ್ನ ಮದುವೆ ಆಗಿದ್ದಿದ್ರೆ ನಿನ್ನ ಬದುಕು ಬಂಗಾರ ಆಗ್ತಾ ಇತ್ತಲ್ವಾ? ಅದೇನೋ ಓದೋದಕ್ಕೋಸ್ಕರ ಲೋನ್ ತಗೋಬೇಕು ಅಂತ ಹೋಗ್ತಾ ಇದೆಯಲ್ಲ, ಅದ್ರ ಅವಶ್ಯಕತೆ ಇತ್ತ ನಿನ್ಗೆ? ಮತನ್ಗೂ ನಿನ್ಗೂ ಮದುವೆ ನಡೆದಿದ್ರೆ ಎಷ್ಟು ಜನ ನಿನ್ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಳ್ತಾ ಇದ್ರು? ಇದಕ್ಕೆಲ್ಲ ತಡೆ ಒಡ್ಡಿದ್ಯಾರು ಹೇಳು? ಆ ದೀಪ, ಅವಳನ್ನ ನಿನ್ ಫ್ರೆಂಡು ಅಂತ ಹೇಳ್ಕೊಂಡು ನನ್ನ ಮುಂದೆ ಬಂದಿದ್ದೀನಿ. ಯೋಚನೆ ಮಾಡ್ಬಿಟ್ಟು ನೋಡ್ ಸ್ವಲ್ಪ, ಎಂತ ಕೆಲಸ ಮಾಡಿದಾಳ ಅವಳು ಅಂತ. ಹಾಗಾದ್ರೆ ನಮ್ಮೆಲ್ಲರಿಗಿಂತ ನಿನಗೆ ದೀಪಾನೇ ದೊಡ್ಡವಳಾಗ್ಬಿಟ್ಲ? ನಮ್ಮ ಮಾತಿಗೆ ಏನು ಬೆಲೆ ಇಲ್ಲ, ನಿನ್ನ ಭಾಗಕ್ಕೆ ನಾವು ಯಾರು ಏನೂ ಅಲ್ಲ. ಅಲ್ಲ, ಅವಳು ಮಾತು ಕೇಳ್ಕೊಂಡಿದ್ದಕ್ಕೆ ತಾನೆ ಇವತ್ತು ನಿನಗೆ ಈ ಗತಿಯಾಗಿರೋದು. ನಿನ್ನೊಂದು ಒಳ್ಳೆ ಅವಕಾಶ ಕಳೆದು ಬಿಟ್ಲು ಅವಳು, ಜೊತೆಗೆ ನಾನು ಬೀದಿಲಿ ತಲೆ ಎತ್ಕೊಂಡು ತಿರುಗದೆ ಇರೋ ಹಾಗೆ ಮಾಡ್ಬಿಟ್ಲು. ಜನ ಕೇಳ್ತಾ ಇದ್ದಾರೆ, ಮುತ್ತಣ್ಣ ನಿನ್ನ ಮಗಳು ಮದುವೆ ನಿಂತು ಹೋಯ್ತಂತೆ. ನನಗೆ ಎಷ್ಟು ಅವಮಾನ ಆಗುತ್ತೆ ಗೊತ್ತಾ? ಚಪ್ಪಲಿ ತಗೊಂಡು ಹೊಡೆದಾಗ ಆಗುತ್ತೆ.